ನಾವೀಗ ಮದುವೆ ಮುಂಜಿ ಬಸ್ ಹತ್ತೋದು ರೈಲ್ವೆ ಸ್ಟೇಷನ್ಗೆ ಹೋಗೋದು ಬೇರೆ ಬೇರೆ ಹಳ್ಳಿ ಊರಲ್ಲಿ ನಡೆಯುವಂಥದ್ದು ಸಿಟಿಗಳಲ್ಲಿ ನಡೆಯುವಂಥದ್ದು ಬಾರಿಗಳ ಸುಮಾರು ವಿಚಾರಗಳು ನೋಡಿದ್ವಿ ಈ ಸೋಷಿಯಲ್ ಡಿಸ್ಟೆನ್ಸಿಂಗ್ ಅನ್ನೋದು ಎಲ್ಲ ಅದನ್ನು ನೆಗ್ಲೆಕ್ಟ್ ಮಾಡುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಸೊ ಇದರ ಜಾಗೃತಿ ಮೂಡಿಸುವಂಥ ಕೆಲಸ ಕೂಡ ತಾವು ಕೂಡ ಮಾಡಬೇಕಾಗಿದೆ ಏನು ಹೇಳ್ತೀರಿ ತಾವು ಇವಾಗ ನೋಡಿ ನಾವು ಏನೇ ಮಾಡಿದರೂ ಕೂಡ ರೋಗದಿಂದ ಮುಕ್ತರಾಗಲಿಕ್ಕೆ ನಾವು ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಲಿಕ್ಕೆ ನಡೆಯತಾ ಇರುವಂತ ಪ್ರಯತ್ನ ಇದು ನಾವು ಈ ವೈರಸ್ ಅನ್ನ ಈ ದೇಶದಿಂದ ಹೊರದೂಡಲಿಕ್ಕೆ ಆಗ್ತಾ ಇಲ್ಲ ಆಗೋದು ಇಲ್ಲ ಆ ವೈರಸ್ ನಮ್ಮ ಜೊತೆ ಇದ್ದೇ ಇರುತ್ತೆ ಓಕೆ ಓಕೆ ನಾವು ವೈರಸ್ ಜೊತೆಯಲ್ಲಿ ಅಂತ ಬಿಳಿ ರಕ್ತ ಕಣಕ್ಕೆ ಇದನ್ನ ಹೆಂಗೆ ಅದನ್ನ ಸದೆಬಡಿಬೇಕು ಆ ಶಕ್ತಿ ತುಂಬಬೇಕು ಅದಕ್ಕೆ ನಾವು ಹೇಗೆ ಒಂದಿ ಅದನ್ನ ಬಗ್ಗು ಬಡಿಬೇಕು ಆ ದಿಕ್ಕಲ್ಲಿ ನಾವು ತಯಾರಾಗಬೇಕು ಖಂಡಿತ ಈಗ ಇನ್ನೊಬ್ಬ ಆರ್ಥಿಕ ತಜ್ಞರು ಒಬ್ಬ ಎಸ್ ನರೇಂದ್ರ ನಮ್ಮೊಂದಿಗೆ ದೂರವಾಣಿ ಮೂಲಕ ಸಂಪರ್ಕದಲ್ಲಿದ್ದಾರೆ ಬನ್ನಿ ಅವ್ರ ಜೊತೆ ಮಾತಾಡೋಣ ನಮಸ್ಕಾರ ನರೇಂದ್ರ ಅವರಿಗೆ ನಮಸ್ಕಾರ ಸರ್ ಇವತ್ತಿನ ಪ್ಯಾಕೇಜ್ ನಿರ್ಮಲಾ ಸೀತಾರಾಮನ್ ಅವರ ಪ್ಯಾಕೇಜ್ ಬಗ್ಗೆ ಮಾತಾಡ್ತಾ ಇದ್ವಿ ನಮ್ಮೊಂದಿಗೆ ಇಬ್ಬರು ರೈತ ಮುಖಂಡರಿದ್ದಾರೆ ಮತ್ತು ಆ ಇಬ್ಬರು ರೈತ ಮುಖಂಡರು ಏನೋ ಡೀಪ್ಲಿ ಡಿಸಪಾಯಿಂಟೆಡ್ ಅಂತ ಹೇಳ್ಬೋದು ಈ ಮಾತು ಅವ್ರ ಮಾತುಗಳನ್ನ ಕೇಳ್ತಾ ಇದ್ರೆ ನನಗೆ ಹಂಗೆ ಅನಿಸ್ತಾ ಇದೆ ಯಾವುದು ಕೂಡ ಇಲ್ಲಿ ತತ್ಕ್ಷಣದ ಪರಿಹಾರ ಕೊಡುವಂಥ ನೇರವಾಗಿ ಲಾಭ ಆಗುವಂಥ ಸಹಾಯ ಮಾಡುವಂಥ ಯಾವುದೇ ಕ್ರಮಗಳು ಕೇಂದ್ರ ಸರ್ಕಾರದಿಂದ ಬಂದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ ತಾವೇನು ಹೇಳ್ತೀರಿ ನರೇಂದ್ರ ಅವರು ನಿಮಗೆ ನಿನ್ನೆ ನಿಮ್ಮ ಪ್ರೋಗ್ರಾಮ್ ಅಲ್ಲೂ ಹೇಳಿದೆ ಫಸ್ಟ್ ಡಿಸಪಾಯಿಂಟ್ಮೆಂಟ್ ಆಯ್ತು ನಿನ್ನೆ ಡಿಸಿಲ್ಯೂಷನ್ಡ್ ಆಯ್ತು ಇವತ್ತು ಐ ಆಮ್ ರಿಜೆಕ್ಟೆಡ್ ಯಾವ ನಾನು ನಿನ್ನೆ ಹೇಳಿದಂಗೆ ಎಲ್ಲ ಮೂರು ಸ್ಟೆಪ್ಸ್ ಒನ್ ಟೂ ತ್ರೀ ಎಲ್ಲಾನು ಒಳ್ಳೆ ಈ ಬಜೆಟ್ ಪ್ರೋಗ್ರಾಮ್ ಫೈವ್ ಇಯರ್ ಪ್ಲಾನ್ ಇದ್ದಂಗಿದೆ ಇದು ಪಂಚವಾರ್ಷಿಕ ಯೋಜನೆ ಇದು ಇವತ್ತು ಬೇಕಾಗಿರೋದು ಅಗ್ರಿಕಲ್ಚರ್ ಲೇಬರರ್ಸ್ ಮತ್ತೆ ಅಸಂಘಟಿತ ಕಾರ್ಮಿಕರು ಮತ್ತೆ ಊಟ ಇಲ್ದೇ ಇರೋ ಅಗ್ರಿಕಲ್ಚರಲ್ ಲೇಬರರ್ಸ್ ಗೆ ನಾವ್ ಏನ್ ಮಾಡ್ತಾ ಇದೀವಿ ಮೈಗ್ರೆಂಟ್ ವರ್ಕರ್ಸ್ ಊಟ ಇಲ್ದೆ ಒದ್ದಾಡ್ತಾ ಇದ್ದಾರೆ ನಾವು ಕೋವಿಡ್ ಗೆ ಮಾಡ್ತಿರೋ ಈ 20 ಲಕ್ಷ ಕೋಟಿ ಹಣ ಅಲೋಕೇಶನ್ ಅಥವಾ ನಾವು ರಿಫಾರ್ಮ್ಸ್ ತರಕ್ ಹೋಗ್ತಾ ಇದೀವಿ ಆಮೇಲೆ ನಾವು ಕ್ರೈಸಿಸ್ ಅಲ್ಲಿ ಅಪರ್ಚುನಿಟಿ ಬರ್ಬೇಕು ಅಂತ ಹೇಳಿದ್ರು ಪ್ರೈಮ್ ಮಿನಿಸ್ಟರ್ ಆಗ ನಾವೇನ್ ಅನ್ಕೊಂಡ್ವಿ ಒಳ್ಳೇದೇನೋ ಮಾಡೋದಕ್ಕೆ ನಮ್ಗೆ ಅಪರ್ಚುನಿಟಿ ತಗೋತಾ ಇದೀವಿ ಅಂತ ಈಗ ನಮಗ್ ಗೊತ್ತಾಗ್ತಾ ಇದೆ ಆರ್ಡಿನೆನ್ಸ್ ಮುಖಾಂತರ ಕೆಲವು ಅಮೆಂಡ್ಮೆಂಟ್ ಮಾಡಕ್ ಅಪರ್ಚುನಿಟಿ ಬರ್ತಾ ಇದೆ ಅಷ್ಟೇ ಇದು ಓಕೆ ಎ ಪಿ ಎಂ ಸಿ ಆಗ್ಬೋದು ಅಥವಾ ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ಆಗ್ಬೋದು ಅಥವಾ ಲಾಂಗ್ ಟರ್ಮ್ ಲೀಗಲ್ ಫ್ರೇಮ್ ವರ್ಕ್ ಫಾರ್ ಡಿಸೈಡಿಂಗ್ ದಿ ಪ್ರೈಸ್ ಈವನ್ ಎಟ್ ದಿ ಸೋಯಿಂಗ್ ಲೆವೆಲ್ ಏನ್ ಮಾತಾಡ್ತಾ ಇದೀವಿ ನಾವು ಸ್ಟೋರೇಜ್ ಕೋಲ್ಡ್ ಚೈನ್ ಎಲ್ಲ ಲಾಂಗ್ ಟರ್ಮ್ ಅಂಡ್ ಪಾಲಿಸೀಸ್ ಬಹಳ ಒಳ್ಳೆ ಬ್ರ್ಯಾಂಡ್ ಆಯಿಸ್ ಪಾಲಿಸಿ ಬಟ್ ನಮ್ಗೆ ಇವತ್ತು ಬೇಕಾಗಿರೋದು ಏನು ಅದೇ ಮತ್ತೆ ಮತ್ತೆ ಅಲ್ಲಿಗೆ ಬರ್ತಾ ಇದೆ ಅದು ಏನ್ ನಮ್ ಕೈ ಅಂದ್ರೆ ಅರ್ಥ ಏನು ನಮ್ಮ ಹತ್ರ ಈ ಮನಿ ನಾವು ಏನೇ ಯಾವತ್ತೂ ಹೇಳ್ತಾ ಇದೀವಿ ಈಗ ಬೇಕಾಗಿರೋ ಜನರ ಹತ್ರ ದುಡ್ಡು ಅವ್ರ ಹತ್ರ ಜೋಬಲ್ಲಿ ದುಡ್ಡು ಇಲ್ಲ ಹೊಟ್ಟೆಗೆ ಊಟ ಇಲ್ಲ ನಾವು ಲಾಂಗ್ ಟರ್ಮ್ ಪ್ಲಾನ್ ಮಾಡಿ ಸಪ್ಲೈ ಚೈನ್ ಬಿಲ್ಡ್ ಮಾಡ್ತೀನಿ ಕೋಲ್ಡ್ ಸ್ಟೋರೇಜ್ ಬಿಲ್ಡ್ ಮಾಡ್ತೀನಿ ಎ ಪಿ ಎಂ ಸಿ ಅಮೆಂಡ್ ಮಾಡ್ತೀನಿ ಆಮೇಲೆ ನಾನು ಎಸೆನ್ಷಿಯಲ್ ಕಮಾಡಿಟಿ ಆಕ್ಟ್ ರಿಪೀಲ್ ಮಾಡ್ತೀನಿ ಆಮೇಲೆ ಒಂದ್ ದೊಡ್ಡ ನಾನು ಮಾರ್ಕೆಟ್ ಕ್ರಿಯೇಟ್ ಮಾಡ್ತೀನಿ ಅದೆಲ್ಲ ಪ್ರಾಬ್ಲಮ್ ನಾವು ಯಾವಾಗ್ಲೂ ಮೊದಲಿಂದ ಎಲ್ಲಾ ಸರ್ಕಾರಗಳು ಈ ಅಗ್ರಿಕಲ್ಚರ್ ಅಂತಂದ್ರೆ ಅದು ಕಂಪ್ಲೀಟ್ ನೆಗ್ಲೆಕ್ಟೆಡ್ ಸೆಕ್ಟರ್ ಅದು ಯಾಕಂದ್ರೆ ಅವ್ರಿಗೆ ಲಾಬಿ ಮಾಡಕ್ ಆಗಲ್ಲ ಪಾಪ ಅದಕ್ಕೆ ನಾನು ಯಾವಾಗ್ಲೂ ಹೇಳೋದು ಫಾರಿನ್ ಇನ್ ಡೆಟ್ ಲೂಸ್ ಇನ್ ಡೆಟ್ ಅಂಡ್ ಡೈಸ್ ಇನ್ ಡೆಟ್ ಸೊ ಅವ್ರು ಏನ್ ಮಾಡಿದ್ರು ಇದು ಇವಾಗ್ಲೂ ಒಂದು ಅವಕಾಶ ತಗೊಂಡು ಅವ್ರಿಗೆ ಮನಿ ಟ್ರಾನ್ಸ್ಫರ್ ಡೈರೆಕ್ಟ್ ಮನಿ ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಜೀವನಕ್ಕೆ ಆಗುವಂಗೆ 6 ತಿಂಗಳು ಅದನ್ನ ಅವ್ರಿಗೆ ಉದ್ಧಾರ ಮಾಡುವಂಗೆ ನಾವು ಹಣ ಒದಗಿಸ್ಬೇಕಾಗಿತ್ತು ಡಿಮಾಂಡ್ ಕ್ರಿಯೇಟ್ ಮಾಡ್ಬೇಕಿತ್ತು ಆಮೇಲೆ ಕೊಡೋ 5 ಕೆಜಿ ಅಕ್ಕಿ 5 ಕೆಜಿ ಗೋಧಿ 1 ಕೆಜಿ ಅದು ಕೂಡ ಮುಟ್ತಾ ಇಲ್ಲ ಆಮೇಲೆ ಒಂದ್ ಒನ್ ನೇಷನ್ ಒನ್ ಕಾರ್ಡ್ ಸ್ಲೋಗನ್ ಇಯರಿಂಗ್ ಆಗಿದೆ ಹ್ಯಾಶ್ ಟ್ಯಾಗ್ ಬರೀ ಬಜ್ ವರ್ಡ್ಸ್ ಇಷ್ಟನೇ ಕಾಲ ಕಳೆದ್ಬಿಟ್ಟು 3 ಟ್ರಾಂಕ್ಷನ್ ನಾವ್ ಹಿಂಗೆ ಮಾಡ್ಬಿಟ್ವಿ ಸೊ ಬಹಳ ಡಿಸಪಾಯಿಂಟ್ಮೆಂಟ್ ನಂಗೆ ಅರ್ಥ ಆಗ್ತಿದೆ ಅಂದ್ರೆ ನಮ್ಗೆ ನಿಜವಾಗ್ಲೂ ಸಾಮಾಜಿಕ ಕಳಕಳಿ ಅಥವಾ ಈ ಒಂದು ಸೆಕ್ಟರ್ ಗೆ ನಾವು ಇದು ಏನೋ ಒಂದು ಅಪರ್ಚುನಿಟಿ ತಗೊಂಡು ಏನೋ ಒಂದು ಸಾಧ್ಯಕ್ಕೆ ಹೋಗ್ತಾ ಇದೀವಿ ಹಂಗ್ ನೋಡಕ್ಕೋದ್ರೆ ನಮ್ಮ ಇಲ್ಲಿ ಕರ್ನಾಟಕ ಸರ್ಕಾರ ನಂಗೆ ಸ್ವಲ್ಪ ನಾಳೆ ಖುಷಿ ಇದೆ ಅವ್ರು ಏನ್ ಮಾಡಿದ್ರು ಕ್ಯಾಶ್ ಇನ್ಸೆಂಟಿವ್ ಕೊಡ್ತಾ ಇದಾರೆ ಯಡಿಯೂರಪ್ಪನವರು 5,000 ಆಗ್ಬೋದು 3,000 ಆಗ್ಬೋದು ಅಮೌಂಟ್ ಅಲ್ಲ ಓ ನಾನು ಇದೀನಪ್ಪ ನಿಮ್ ಜೊತೆಗೆ ಅಷ್ಟಾಕು ಯಾಕಂದ್ರೆ ಯಾರು ಪರ್ಮನೆಂಟ್ ಆಗಿ ನಮ್ಗೆ ಹಣ ಕೊಟ್ಟು ಅದು ಇದ್ ಮಾಡಕ್ ಆಗಲ್ಲ ಈ ಕ್ರೈಸಿಸ್ ಸಿಚುವೇಶನ್ ಅಲ್ಲಿ ನಾವು ಮನಿ ಟ್ರಾನ್ಸ್ಫರ್ ಮಾಡಿ ಜನ್ಧನ್ ನಲ್ಲಿ ಮಾಡಿ ಅವ್ರನ್ನ ಒಂದ್ ಸ್ವಲ್ಪ ಆರ್ಥಿಕ ಚೇತರಿಕೆಗೆ ನಾವು ಸರಿ ಹೋಗೋ ತನಕ ಏನಾದ್ರು ಉದ್ಧಾರ ಮಾಡೋಣ ಅಂದ್ರೆ
ನಾವು ಲಾಂಗ್ ಟರ್ಮ್ ಪ್ಲಾನ್ 8+3 8 ನೋಡೋದ ಕೋಲ್ಡ್ ಸ್ಟೋರೇಜ್ ಒಂದು ಯಾವ್ದು ಇವತ್ತಾಗೋದಿಲ್ಲ ಇನ್ನೊಂದು ವರ್ಷಕ್ಕೂ ಆಗೋದಿಲ್ಲ ಅಂತ ಇನ್ನೊಂದು ಬಜೆಟ್ ಬರುತ್ತೆ ಆಮೇಲೆ ಈ ಅಮೌಂಟ್ ಎಲ್ಲ ಆಲ್ರೆಡಿ ಬಜೆಟೆಡ್ ಸೊ ಇದು ಸ್ಕೋಪ್ ಎನ್ಹಾನ್ಸ್ಮೆಂಟ್ ಇದ್ರಲ್ಲಿ ಒಂದ್ ನಯಾ ಪೈಸೆ ನಾವು ಕೊಡ್ತಾ ಇಲ್ಲ 20 ಲಕ್ಷ ಕೋಟಿ ಲೆಕ್ಕ ತಗೊಂಡ್ರೆ ಇದೆಲ್ಲ ಅರ್ಥಮೆಟಿಕ್ ಆಗಿದೆ ಅಲ್ಲಿ 20 ಲಕ್ಷ ಕೋಟಿ ಎಷ್ಟಾಯ್ತು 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 ಅಂತಾನೆ ಮೂರ್ ದಿನ ಕಳ್ಬೇಕು ಕರೆಕ್ಟ್ ಕರೆಕ್ಟ್ ಎಸ್ ಸರ್ ನಮ್ ಜೊತೆ ಮಾತಾಡಿದ ಅಗ್ರಿಕಲ್ಚರ್ ಸೆಕ್ಟರ್ ಟೋಟಲಿ ನೆಗ್ಲೆಕ್ಟೆಡ್ थैंक यू वेरी मच नरेंद्र सर नम जोते मातनाडिदक्कागि सो आर्थिकतज्ञरु और तम डिसअपॉइंटमेंट ना होरहाकिदरु ना मूर दिन लेक्काचार तेगेदुकोंड्रे इदरल्ली सरकार बोक्कसदिंद अंद्रे सरकार बोक्कस अंद्रे सार्वजनिक बोक्कसने अदु फाइनली आदरू बोक्कसन होरगडे बंदिरुवंत दुड्डन्न ना गमन हरिसिद्रे अत्यंत कडिमे अन्नोदरल्ली यावुदे अनुमान इल्ल इरुवंत योजनेगळन्न बेरे हेसरु कोट्टिरुवंतद्दु जनर हत्र बरुवंत दुड्डन्ने बेरे रूप रूपांतरिसि कोड्तिरुवंतद्दु अदु निन्ने मत्तु मोन्ने नोडिदीवि इवत्तिन नोडिद्रे इदु ಕೃಷಿ ಬಜೆಟ್ ಇದ್ದಂಗಿದೆ ಸೊ ಈ ಇಂಥ ಬಜೆಟ್ಗಳನ್ನ ನಾವು ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ ಮತ್ತು ಅದು ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಅನುಮಾನಗಳಿದೆ ಸಕಾರಣವಾದ ಅನುಮಾನಗಳಿದೆ ಅದಕ್ಕೆ ಆ ಅನುಮಾನಗಳಿಗೆ ಕಾರಣಗಳು ಕೂಡ ಇದೆ ಸೊ ಹೀಗಾಗಿ ನಿಜಕ್ಕೂ ಡಿಸಪಾಯಿಂಟಿಂಗ್ ಅಂತ ಹೇಳ್ಬೋದು ಕುರ್ಬೂರ್ ಶಾಂತಕುಮಾರ್ ಸರ್ ಫೈನಲ್ ಆಗಿ ಈ ಇದು ಇದ್ರ ಬಗ್ಗೆ ನಾವು ಮಾತಾಡಿದ್ವಿ ನಿಮ್ಮ ನಿರ್ಧಾರ ಏನು ಈ ಕುರಿತಾಗಿ ನಿಮ್ಮ ಮುಂದಿನ ನಡೆ ಏನು ಈ ಬಗ್ಗೆ ಈಗಾಗಲೇ ನಾವು ಎಪಿಎಂಸಿ ಕಾಯ್ದೆ ವಿರುದ್ಧವಾಗಿ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ ನಿನ್ನೆಯಿಂದಲೇ ನಾವು ಹಲವಾರು ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡಿದ್ದೇವೆ ಮತ್ತೆ ಎರಡನೇ ಹಂತದ ಪ್ರತಿಭಟನೆ ಮಾಡಲಿಕ್ಕೆ ಈಗಾಗಲೇ ಸಭೆ ಕರೀತಾ ಇದ್ದೀವಿ ಸಭೆ ಕರೆದು ಚರ್ಚೆ ಮಾಡ್ತೀವಿ ಬಹಳ ಮುಖ್ಯವಾಗಿ ರೈತರು ಇವತ್ತು ಏನು ಲಾಕ್ಡೌನ್ ಸಂದರ್ಭದಲ್ಲಿ ಹಣ್ಣು ತರಕಾರಿ ಬೆಳೆದು ನಷ್ಟವನ್ನು ಅನುಭವಿಸಿರತಕ್ಕಂತ ರೈತರನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಬೇಕಾದಂತ ಹೋರಾಟವನ್ನು ಮಾಡಬೇಕಾಗ್ತದೆ ಎಪಿಎಂಸಿ ಕಾಯ್ದೆ ವಿರುದ್ಧವಾಗಿ ಹೋರಾಟ ಮಾಡಬೇಕಾಗ್ತದೆ ಮತ್ತು ಭೂ ಸುಧಾರಣೆ ಕಾಯ್ದೆ ವಿರುದ್ಧವಾಗಿ ಹೋರಾಟ ಮಾಡಬೇಕಾಗ್ತದೆ ಈ ರೀತಿಯಾಗಿ ಹಲವಾರು ವಿಚಾರಗಳನ್ನು ಬಹಳ ಮುಖ್ಯವಾದ ವಿಚಾರ ಅಂತ ತಗೊಂಡು ನಾವು ರಾಜ್ಯಾದ್ಯಂತ ಹೋರಾಟಕ್ಕೆ ಇಳಿಬೇಕಾಗ್ತದೆ ಅನ್ನುವಂಥದ್ದು ನಾವು ಚಿಂತೆ ಮಾಡ್ತಾ ಇದ್ದೀವಿ ಈ ಬಗ್ಗೆ ನಮ್ಮ ರಾಜ್ಯ ಸಮಿತಿಯ ಪದಾಧಿಕಾರಿಗಳ ಪ್ರಮುಖರ ಸಭೆಯನ್ನು ಕರೆದು ಚರ್ಚೆ ಮಾಡಿ ದಿನಾಂಕವನ್ನು ನಿಗದಿ ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ ಧನ್ಯವಾದ ಶಾಂತಕುಮಾರ್ ಸರ್ ನಮ್ಮ ಜೊತೆ ಮಾತಾಡಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಸೊ ಫೈನಲ್ ಆಗಿ ತಾವೇನಾದರೂ ಹೇಳಿ ಬಯಸ್ತೀರಾ ಚಂದ್ರಶೇಖರ್ ಈ ಪ್ಯಾಕೇಜು ರೈತರಿಗೋಸ್ಕರ ಅಲ್ಲ ಇದರಿಂದ ಲಾಭನೂ ಏನೂ ಆಗಲ್ಲ ರೈತರ ಜೋಬಿಗೆ ದುಡ್ಡು ಬರೋದಿಲ್ಲ ನಮ್ಮ ಮನವಿ ಏನಿತ್ತು ನೀವು 63-64% ಗ್ರಾಮೀಣ ಭಾರತದಲ್ಲಿ ಜನ ಇದ್ದಾರೆ ಅವ್ರಿಗೆ ಯಾಕೆ ಕೊಡ್ತಿರೋ ಹೆಂಗ್ ಕೊಡ್ತಿರೋ ಯಾವ ರೂಪದಲ್ಲಿ ಕೊಡ್ತಿರೋ ಅದಕ್ಕೆ ಸ್ಕೀಮ್ ಏನೇನು ಹೇಳ್ತಿರೋ ಗೊತ್ತಿಲ್ಲ ಅವ್ರ ಜೋಬಿಗೆ ದುಡ್ಡು ಬರಬೇಕು ಅಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸರ್ಕ್ಯುಲೇಟ್ ಆಗಬೇಕು ಮನಿ ಆ ಮನಿ ಸರ್ಕ್ಯುಲೇಟ್ ಆದರೆ ಕೂಲಿಕಾರ್ನಿಂದ ಹಿಡಿದು ರೈತನಿಂದ ಹಿಡಿದು ಮಂಡಿಪೇಟೆಯಿಂದ ಹಿಡಿದು ಎಲ್ಲ ಇಡೀ ವ್ಯವಸ್ಥೆಗೆ ಹಣ ಮುಟ್ಟುತ್ತೆ ಆ ಮುಟ್ಟುವಂಥ ಕೆಲಸವನ್ನು ಮಾಡ್ರಿ ಆಗ ಮಾತ್ರ ಈ ಆರ್ಥಿಕ ಸಂಕಷ್ಟವನ್ನು ನಿವಾರಣೆ ಮಾಡ್ದಂಗಾಗುತ್ತೆ ಅಂತ ನಮ್ಮ ಮನವಿ ಇತ್ತು ಎಸ್ ಸರ್ ಧನ್ಯವಾದ ಸರ್ ನಮ್ಮ ಜೊತೆ ಮಾತಾಡಿದ್ದಕ್ಕೆ ಚಂದ್ರಶೇಖರ್